ನಿಯತ್ ಮುಂದೆ ನೀನ್ ಯಾವತ್ತು ಸಣ್ಣ ನಿನ್ ಸೋತ್ ಸಾಂಗ್ ನಿಂಗೆ ತೊಟ್ಟಿಗಿಂತ ಆ ಶೆಟ್ಟಿ ವಾಸಿ ಯಾವ ಬಿಟ್ಟಿ ಶೋಗಳು ಮಾಡೋದಿಲ್ಲ ಹೊಟ್ಟೆ ತುಂಬಿಸ್ಕೊಳ್ಳೋ ಕಟ್ಟೆ ಖಾಲಿ ಮಾಡಿ ನಿಂಗೆ ತುಪ್ಪಾಕಿ ನೀತಿ ಹೇಳ್ತೀಯಾ ನಿಯತ್ತಿಲ್ಲ ನಿನ್ ಮೋಟಿವೇಶನ್ ನಿನ್ ತಿಕ್ಕಿಟ್ಕೋ ನ್ಯಾಯ ಕೇಳ್ತೀಯಾ ನ್ಯಾಯವಾಗಿಲ್ಲ ನಿನ್ ಮಾತಿನ ಮೇಲೆ ಫಸ್ಟ್ ನೀನೆ ನಿಂತ್ಕೋ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೋಚು. ಇವತ್ತು ನಮ್ಮ ರಾಹುಲ ಬಂದಿದ್ದಾರೆ ಅಲ್ಲಾಡ್ಸೋಕ್ಕೆ. ಸೊ ಅವರ ಮುಂದಿನ ಡಿಸ್ಟ್ರ್ಯಾಕ್ ಪ್ಲೀಸ್ ಬರೀ ಅಂತ ಒಂದು ಹಾಡು ರಿಲೀಸ್ ಆಗ್ತದೆ. ಅದು ಆಲ್ ಓಕೆ ಅವ್ರ ಮೇಲೆ ಅಂತ ಎಲ್ಲರಿಗೂ ಆಲ್ರೆಡಿ ಗೊತ್ತಿರೋದೆ. ಸೊ ಇವರಿಬ್ಬರ ಮಧ್ಯೆ ಏನು ನಡೀತು ಅಂತ ಗೊತ್ತಿಲ್ಲದೆ ಇರೋರಿಗೆ ಪಾರ್ಟ್ 1 ಪಾರ್ಟ್ 2 ಆಲ್ ಓಕೆ ವರ್ಸಸ್ ರಾಹುಲ್ ಡಿಟೋ ಅನ್ನೋ ವೀಡಿಯೋ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಸೊ ಅದ್ರದ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಇಟ್ಟಿರ್ತೀನಿ. ಸೊ ಮರ್ತೋಗಿರೋರು ಅಥವಾ ಗೊತ್ತಿಲ್ಲದೆ ಇರೋರು ಹೋಗಿ ನೋಡ್ಕೊಂಬನ್ನಿ. ಸೊ ಇವತ್ತು ಸಾಂಗ್ ರಿಲೀಸ್ ಆಗ್ತದೆ, ಹೇಗಿರುತ್ತೆ ಅಂತ ಕಾದು ನೋಡೋಣ. ಸೊ ಶುರು ಮಾಡೋಣ, ಹೇಗಿರುತ್ತೆ ಅಂತ ನೋಡೋಣ. ಪ್ಲೀಸ್ ಬರಿ ಚಿನ್ನ ಮತ್ತೆ ಬಂದಿದ್ದೀನಿ ಡಕ್ಕೆ ಗುನ್ನ. ಆಲ್ರೆಡಿ ಹೊಡೆದಾಕಿದ್ರು ನಿನ್ನ ಬೇಜಾನ್ ಕೊಡೋದಿದೆ ನಿಂಗೆ ಇನ್ನ. ಡೋಂಟ್ ವರಿ ಅಣ್ಣ, ಎಲ್ರಿಗೂ ಗೊತ್ತಾಗಿದೆ ನಿನ್ ಬಣ್ಣ. ನೀನ್ ಯಾವನ್ಗೆ ದೊಡ್ಡೋನೆ ಆದ್ರೂ ನಿಯತ್ ಮುಂದೆ ನೀನ್ ಯಾವತ್ತು ಸಣ್ಣ. ನಿನ್ ಸೋತ್ ಸಾಂಗ್ ನಿಂಗೆ ಅದೊಂದು ಚೂರು ತಿರ್ಗಾ ರಿವೈಂಡ್ ಮಾಡಬೇಕು ಪ್ಲೀಸ್. ಸಾರಿ, ಬೇಜಾರಾಗ್ತಾರೆ, ರಿಯಲಿ ಸಾರಿ. ಅದು ಸಖತ್ ಹಾಡಾಗಿ ಬಂತ ಫಸ್ಟ್ ಲೈನ್. ಪ್ಲೀಸ್ ಬರಿ ಚಿನ್ನ ಮತ್ತೆ ಬಂದಿದ್ದೀನಿ ಡಕ್ಕೆ ಗುನ್ನ. ಆಲ್ರೆಡಿ ಹೊಡೆದಾಕಿದ್ರು ನಿನ್ನ ಬೇಜಾನ್ ಕೊಡೋದಿದೆ ನಿಂಗೆ ಇನ್ನ. ಡೋಂಟ್ ವರಿ ಅಣ್ಣ, ಎಲ್ರಿಗೂ ಗೊತ್ತಾಗಿದೆ ನಿನ್ ಬಣ್ಣ. ನೀನ್ ಯಾವನ್ಗೆ ದೊಡ್ಡೋನೆ ಆದ್ರೂ ನಿಯತ್ ಮುಂದೆ ನೀನ್ ಯಾವತ್ತು ಸಣ್ಣ. ನಿನ್ ಸೋತ್ ಸಾಂಗ್ ನಿಂಗೆ ರಿಪ್ಲೈ ಕೊಡಕ್ ನಂಗೆ ಇಷ್ಟ ಇಲ್ಲ ಅಂದ್ರೂ ಬಂದಿದ್ದೀನಿ. ಫಸ್ಟ್ ರೌಂಡ್ ಅಲ್ಲೇ ಫ್ಯಾಕ್ಸ್ ಬಾಯಿಗೆಟು ಪಾರ್ಸಲ್ಲೇ ಕೊಂದಿದ್ದೀನಿ. ಉದ್ದುದ್ದ ಉಪದೇಶಗಳು ಕೊಡೋದು ಸಾಕು ನಿಲ್ಸ್ಕೊಂಡಿದ್ದೀನಿ. ಬರೀ ಸುಳ್ಳಾಡೋ ನಿನ್ನ ಬಾಯಿನ ಮುಚ್ಚಕ್ಕೆ ಬೀಗದ ಕೈ ತಂದಿದ್ದೀನಿ. ಕೆಲಸ ಮಾಡೋರ್ಯಾರು ಮಾತಾಡೋದಿಲ್ವಾ, ಮಾತಾಡ್ಕೊಂಡೆ ನಾನ್ ಕೆಲಸ ಮಾಡೋದು. ಕಣ್ಣಿಗೆ ನಿಟ್ಕೊಂಡೆ ಕಾಣಿಸ್ತಾ ಇಲ್ವಾ, ಬಾಂಬೆಲ್ ಬಾವುಟ ಹಾರಿಸಿರೋದು. ನನ್ ಸಾಂಗ್ಸ್ ಕೇಳಿ ಉದ್ದಾರ ಆಗೋದಿಲ್ವಾ, ಮತ್ತ್ಯಾಕೆಲ್ರು ಹುಷಾರಾಗ್ತಿರೋದು. ನನ್ ಟ್ರ್ಯಾಕ್ಸ್ ಅಲ್ಲಿ ಏನು ಮೆಸೇಜ್ ಇಲ್ವಾ, ಮತ್ತ್ಯಾಕೆ ಜನ ಟ್ಯಾಟೂ ಹಾಕ್ಸ್ತಿರೋದು. ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಗಳನ್ನ ಹಾಕೊಂಡ್ ಆಲ್ಬಮ್ ಮಾಡಿದ್ರೆ ಯಾರು ನೋಡ್ತಾರೆ ಹೇಳು? ಯಾರು ನೋಡಿಲ್ಲ, ಕೇಳು ಯಾರು ಕೇಳಿಲ್ಲ. ಇಡೀ ಆಲ್ಬಮೇ ಹಿಟ್ ಆಗೋ ತರ ಲೇಟ್ ಟ್ರ್ಯಾಕ್ ನಾನ್ ಕೊಟ್ಟಿಲ್ವಾ? ಆ ಕೋರಸ್ ನಾನ್ ಬರ್ದಿಲ್ವಾ? ಹಾಡ್ತೀನಂತ ನೀನ್ ಭಿಕ್ಷೆ ಬೇಡಿಲ್ವಾ? ಸಿಗೋ ಶೋಗಳಲ್ಲಿ ಬೇರೆ ಆರ್ಟಿಸ್ಟ್ ಗಳನ್ನ ಯಾಕೆ ಹಾಕೋತಿದೆ ಗೊತ್ತಾ? ಸೋತ್ ಸಾಂಗ್ಗಳೇ ಇದ್ದಿದ್ದು ಪರ್ಫಾರ್ಮ್ ಮಾಡಕ್ ನಿನ್ ಹತ್ರ. ಆ 50 ತಗೊಂಡು 50 ಕೊಟ್ಟು ಎಲ್ರನ್ನ ಮಾಡ್ತಿದ್ದೆ ಬಗ್ರ. ಕಾಫಿ ಟೀಗೆ ಊಟ ಕೊಟ್ಟಿದ್ದನ್ನು ಕಿತ್ಕೊತಿದ್ದೆ ನಮ್ ಹತ್ರ. ನೀನೇ ಆಯ್ಕೊಂಡ್ ತಿಂತಿದ್ದೆ ಚಿತ್ರನ, ನಾವೇ ಪ್ಲೇಟ್ ತುಂಬಾ ಬಿರಿಯಾನಿ ತಂದಿದ್ದು. ಕುಕ್ ಮಾಡಕ್ ನಿಂಗೆ ಹೇಳ್ಕೊಟ್ಮೇಲೆ ತಾನೇ ಟೇಸ್ಟಿ ಶಿಟ್ ನೀನ್ ತಿಂದಿದ್ದು. ಗಂಟ್ಲುವರೆಗೂ ತಿಂದು ಹೊಟ್ಟೆ ತುಂಬದ್ಮೇಲೆ ತಟ್ಟೆ ಗುಚ್ಚೆ ನೀನ್ ಉಯ್ದಿದ್ದು. ಜೊತೆಲಿರೋರ್ಗೆಲ್ಲ ವಿಷ ಹಾಕಿ ತಾನೆ ನೀನ್ ಇಲ್ಲಿವರೆಗೂ ಬಂದಿದ್ದು. ನೀನ್ ಮಾಡೋದೆಲ್ಲ ಯೂಟ್ಯೂಬ್ ವ್ಯೂಸ್ಗೋಸ್ಕರ, 6 ಕಾಸ್ 3 ಕಾಸ್ ರೀಲ್ಸ್ಗೋಸ್ಕರ. ಎಲ್ಲಾ ವಿಡಿಯೋಸ್ ಅಲ್ಲಿ ಬಕೆಟ್ ಹಿಡ್ಕೊಂಡು ಯಾರಾದ್ರೂ ನಿನ್ ತರ ಬಾಳ್ತಾರ. ಏನ್ ಮಾಡಿದ್ದೆ ಹೇಳು ಸೀನ್ಗೋಸ್ಕರ, ಬಜಾರಲ್ಲಿ ಹೆಸರು ಇರಕ್ಕೋಸ್ಕರ. ಕಡಿಮೆ ಬಜೆಟ್ಗೆಲ್ಲ ಅಂಡರ್ ಕೋಟ್ ಮಾಡಿ ಆರ್ಟಿಸ್ಟ್ ವ್ಯಾಲ್ಯೂನ ಹರಾಜಾಗ್ತಾರ. ಹಾಕಿದೆ ನೀನ್ ಮೆಟ್ಲೆ ಇರ್ಲಿಲ್ಲ, ನಮ್ಮನ್ ತುಳ್ಕೊಂಡ್ ಮೇಲೆ ಬಂದೆ. ಕಲೆ ಇರೋರ ಹತ್ರ ಕೊಳ್ಳೆ ಹೊಡೆದು ನೀನ್ ಮಾಡಿದ್ದೆಲ್ಲನೂ ಕಳ್ಳದಂದೆ. ಇನ್ನು ಕಿದ್ಬಾಗಿಲಿ ನೀರೇ ಇರ್ಲಿಲ್ಲ ಆದ್ರೂ ನಂಗೆ ನೀರ್ ಬೇಕು ಅಂದೆ. ನನ್ಗನ್ಸಿದ್ದಾದ್ಮೇಲೆ ಒಳ್ಳೇದಾಯ್ತು ನಿಂದ ಇನ್ನೊಂದ್ ಮುಖಾನ ಕಂಡುಕೊಂಡೆ. ಜಾನರ್ಸ್ ನ ಜಾತಿಗೆ ಕಂಪೇರ್ ಮಾಡ್ತೀಯ, ತಲೆ ಸರಿಗಿದ್ಯಾ ತೋರ್ಸ್ಕೋ. ನಿಮಾನ್ಸಲ್ಲಿ ನೀನ್ ಹಾಡಾಕ್ತಾರಂತ್ಯ, ಫಸ್ಟ್ ನೀನ್ ಅಲ್ಲೋಗ್ ಸೇರ್ಕೋ. ಒಂದ್ ನಾಣ್ಯಕ್ಕೆರಡೆ ಮುಖ ಅಂತೀಯ, ನಿಂಗುನು ಅಷ್ಟೇ ನೋಡ್ಕೋ. ಅದ್ನ ಕಿತ್ತಾಕಿ ನಿನ್ನ ಹೂತಾಕಿನಿ, ನಿನ್ ಹಳ್ಳನ ನೀನೆ ತೋಡ್ಕೋ. ನಿನ್ನ ಸ್ಲಿಪ್ ಅಣ್ಣನ್ ತೋರಿಸ್ತಿದ್ದೀನಿ ಪ್ಲೀಸ್ ವರೇ. ನಿನ್ನ ಅಸ್ತಿತ್ವನ ಅಳ್ಸಾಕ್ತಿದ್ದೀನಿ ಪ್ಲೀಸ್ ವರೇ. ನಿನ್ ಮುಖವಾಡನ ಕಿತ್ತಾಕ್ತಿದ್ದೀನಿ ಪ್ಲೀಸ್ ವರೇ. ನಿನ್ ಸುಳ್ಳಿನ ಮೂಟೆನ್ ಸುಟ್ಟಾಕ್ತಿದ್ದೀನಿ ಪ್ಲೀಸ್ ವರೇ. ನಿನ್ನ ಸ್ಲಿಪ್ ಅಣ್ಣನ್ ತೋರಿಸ್ತಿದ್ದೀನಿ ಪ್ಲೀಸ್ ವರೇ. ನಿನ್ನ ಅಸ್ತಿತ್ವನ ಅಳ್ಸಾಕ್ತಿದ್ದೀನಿ ಪ್ಲೀಸ್ ವರೇ. ನಿನ್ ಮುಖವಾಡನ ಕಿತ್ತಾಕ್ತಿದ್ದೀನಿ ಪ್ಲೀಸ್ ವರೇ. ನಿನ್ ಸುಳ್ಳಿನ ಮೂಟೆನ್ ಸುಟ್ಟಾಕ್ತಿದ್ದೀನಿ ಪ್ಲೀಸ್ ವರೇ. ಯಾರೋ ಸಡೆ ಬರ್ದಿರೋ ಲೇಮ್ ಲಿರಿಕ್ಸ್ ನನ್ ಮುಂದೆ ತಗೊಬಂದ್ ಹಾಡ್ಬೇಡ. ಈ ರ್ಯಾಪ್ ಸುತ್ತಕ್ ನಿಂತು ದೊಡ್ಡ ಕೆರೆ ಹಾಕಿ ನಿನ್ ದಾಟ್ಬೇಡ. ನಿನ್ ಗುಡ್ ವೈಫ್ಗೆಲ್ಲ ಗುಡ್ ಬಾಯ್ ಹೇಳಿ ಗಂಟು ಮುಟ್ಟೆ ಕಟ್ಟು ಕಾಯ್ಬೇಡ. ಆಕಾಶ ನೋಡೋದಕ್ಕೆ ಎಲ್ರಿಗ ಆಸೆ, ಅದ್ರ ಅಡ್ಡ ನಿಂತ್ಕೊಂಡು ಸಾಯ್ಬೇಡ. ಕಲ್ಚರ್ನ ಬಿಟ್ಟೋಗ್ತೀನಿ ಅಂತ್ಯ, ಅದಕ್ ಮುಂಚೆ ಕಲ್ಚರಲ್ಲಿ ಎಲ್ಲಿದ್ದೆ ಹೇಳು? ಅದೋಗ್ಲಿ ಕಲ್ಚರ್ನ ಕೆಟ್ಟರೋಗ ಅಂತ್ಯ. 2018ರಲ್ಲಿ ನೀನ್ ಮಾಡಿದ್ದೇನು? ಒಂದ್ ಕಡೆ ರ್ಯಾಪರ್ ಅಲ್ಲ ಅಂತ ಹೇಳ್ತ್ಯಾ, ಇನ್ನೊಂದ್ ಕಡೆ ರ್ಯಾಪರ್ ಅಂತ ತೋರ್ಸ್ಕೊಳತ್ತೆ. ಅದೋಗ್ಲಿ ಮೋಟಿವೇಶನ್ ನಿನ್ ತಂತ್ರ, ಎಲ್ಲ ಸಾಂಗ್ ಅಲ್ಲೂ ನಿಂದದೆ ಗೋಳು. ನಾನ್ ಬರ್ಕೊಟ್ಟಿರೋ 4 ಸಾಲನ್ನ ಹೌಸ್ ಪಾರ್ಟಿಲಿ ಹಾಕಿದ್ಯಾ.
ಮಾತ್ ಬಿಟ್ಟು 5 ವರ್ಷ ಆದ್ರೂ ಮಾನ ಮರ್ಯಾದೆ ನಿಂಗಿದೆಯಾ ಬ್ಲಾಕ್ ಅಂಡ್ ವೈಟ್ ಕಾನ್ಸೆಪ್ಟ್ ನಂದು ಹೆಂಗ್ ಹೇಳಿದಿನೋ ಹಂಗೆ ದೇಬಿದ್ಯಾ ನೀನ್ ಬೆಳಿಯಕ್ ನಾವೇ ಕಾರಣ ಹೇಳು ಯಾರ್ಯಾರು ಕ್ರೆಡಿಟ್ಸ್ ಕೊಟ್ಟಿದ್ಯಾ ನೀನ್ ಕೊಟ್ಟಿದ್ ಕ್ರೆಡಿಟ್ಸ್ ಗೊತ್ತು ನಮ್ಗೆ ಮೈ ಕಿಕ್ಕೋತಿದ್ದೆ ಹೊತ್ತು ಬರ್ತಿದ್ದಂಗೆ ನೀನ್ ಹಾಕಿದ 2 ಪೋಸ್ಟ್ ಗೊತ್ತು ನಂಗೆ 2 ಇಯರ್ ಟು ಟೈಟ್ ಆಗ್ತಿದ್ದಂಗೆ ನಿನ್ ಜೊತೆ ಯಾರ್ಯಾರಿಗೂ ಗೊತ್ತು ಇವ್ರಿಗೆ ನಿನ್ ಜೊತೆ ಯಾರು ಇಲ್ಲ ಗೊತ್ತು ಅವ್ರಿಗೆ ಬರೀ ಬೆನಿಫಿಟ್ಸ್ ಅಷ್ಟೇ ಬೇಕಿತ್ತು ನಿಂಗೆ ಸೊ ತಂದಿಡ್ತಿದ್ದೆ ನೀನ್ ನಂಗೆ ಅವ್ನ್ಗೆ ಹಿತ್ತೊಟ್ಟಿಗಿಂತ ಆ ಶೆಟ್ಟಿ ವಾಸಿ ಯಾವ ಬಿಟ್ಟಿ ಶೋಗಳು ಮಾಡೋದಿಲ್ಲ ಹೊಟ್ಟೆ ತುಂಬಿಸ್ಕೊಳ್ಳೋ ಕಟ್ಟೆ ಖಾಲಿ ಮಾಡಿ ಬೇರೆ ರೊಟ್ಟಿ ಕೈ ಹಾಕೋದಿಲ್ಲ ಹೈ ಪಿಚ್ಚಲ್ಲಿ ಅಷ್ಟೇ ನೀವು ಕಿರ್ಚಾಡಿದ್ರು ಯಾವ ಆಂಗಲ್ ಇಂದ ರ್ಯಾಪರ್ ಅಲ್ಲ ನೀನ್ ಯಾವ್ದೇ ಚಪ್ಪರ್ನ ಚೂಪಿಟ್ರು ನಂದೇನು ಕಿತ್ಕೊಳ್ಳಕ್ ಆಗೋದಿಲ್ಲ ರ್ಯಾಪರ್ ಅಂತ ಯಾಕೆ ಟ್ಯಾಟು ಹಾಕ್ಸ್ಕೊಂಡಿ ತಲೆ ಮೇಲಿದೆ ಕಿರೀಟ ಟ್ರ್ಯಾಕ್ ಟು ಟ್ರ್ಯಾಕ್ ಅಲ್ಲಿ ಮಜಾ ಕೊಟ್ಟಿದ್ದೀನಿ ಬರೀ ನಿಜಾನೇ ಬರೀತಾ ಬೇರೆ ಲೆವೆಲ್ ಅಲ್ಲಿ ಬಜಾಯಿಸ್ತಿದ್ದೀನಿ ಬೌಂಡ್ರಿಗಳನ್ನ ಮುರಿತಾ ಬಿದ್ದೋಗ್ತೀನಂತ ನೀನ್ ಅನ್ಕೊಂಡೆ ಎದ್ದು ನಿಂತಿದ್ದ ಟಿಕ್ಕ ಉರಿತಾ ಫಕ್ ಗ್ರಾಮಿನ ತರೋದೆ ಸುನಾಮಿ ಅಡ್ಡ ಬಂದೋರ್ಗೆಲ್ಲ ಕಟ್ಟಿನಿ ಸಮಾಧಿ ಫುಕ್ ಗ್ರಾಮದಿಂದ ಬಂದಿರೋ ಬೆಂಕಿ ನಾನ್ ಕನ್ನಡ ರ್ಯಾಪಿಗೆ ಹಾಕಿದ್ದೀನಿ ಬುನಾದಿ ಫಕ್ ಯು ನೀನ್ ಮಾಡೋದೆಲ್ಲ ಡಮಿ ಉಗ್ರ ಹೋದ ಬರವಣಿಗೆ ನಾನು ಕೀಳಾಗಿ ನೋಡಿದ್ರೆ ಹಣೆಗೆ ತುಪ್ಪಾಕಿ ನೀತಿ ಹೇಳ್ತೀಯಾ ನೀಯತ್ತಿಲ್ಲ ನಿನ್ ಮೋಟಿವೇಶನ್ ನಿನ್ ತಿಕ್ಕಿಟ್ಕೋ ನ್ಯಾಯ ಕೇಳ್ತೀಯಾ ನ್ಯಾಯವಾಗಿಲ್ಲ ನಿನ್ ಮಾತಿನ ಮೇಲೆ ಫಸ್ಟ್ ನೀನೆ ನಿಂತ್ಕೋ ಪ್ರೀತಿ ಅಂತೀಯಾ ಪ್ಯೂರೇ ಇಲ್ಲ ನಿನ್ ಹಾಟ್ನ ಹಾರ್ಪಿಕ್ ಹಾಕಿ ತೊಳ್ಕೋ ಬೋತ್ನೆ ಕೊಡ್ತೀಯಾ ಬಂದಾಗೆಲ್ಲ ಹೋಗ್ ನಿತ್ಯ ನಂದನ್ ಜೊತೆ ಮಠ ಸೇರ್ಕೋ ದಾಸರ ಪದಗಳನ್ನ ಹೇಳ್ಕೊಂಡ್ ಜನಗಳ್ ಚುತ್ಯ ಮಾಡೋದ್ ನಿಲ್ಸಲೇ ನಿನ್ ಬದ್ಲಾವಣೆ ನನ್ ಬದ್ನೆಕಾಯಿ ನೀನ್ ಕಾಣೋದ್ ಹಗ್ಲು ಕನ್ಸಲೇ ಸುಮ್ನಿದ್ರೆ ಸರಿ ಹೋಯ್ತು ಮತ್ತೆ ಮಾಡಕ್ ಬರ್ಬೇಡ ಮಂಡನೆ ಕರ್ಮ ಬಿಟ್ರು ಬಿಟ್ಟು ಬಿಡದಿಲ್ಲ ಸರಿಯಾಗಿ ರುಬ್ತಾನೆ ನಿನ್ನ ಸ್ಲಿಪ್ಪಣ್ಣ ತೋರಿಸ್ತಿದ್ದೀನಿ ಪ್ಲೀಸ್ವರೇ ನಿನ್ನ ಅಸ್ತಿತ್ವನ ಅಳ್ಸಾಕ್ತಿದ್ದೀನಿ ಪ್ಲೀಸ್ವರೇ ನಿನ್ ಮುಖವಾಡನ ಕಿತ್ತಾಕ್ತಿದ್ದೀನಿ ಪ್ಲೀಸ್ವರೇ ನಿನ್ ಸುಳ್ಳಿನ ಮೂಟೆನ್ ಸುಟ್ಟಾಕ್ತಿದ್ದೀನಿ ಪ್ಲೀಸ್ವರೇ ನಿನ್ನ ಸ್ಲಿಪ್ಪಣ್ಣ ತೋರಿಸ್ತಿದ್ದೀನಿ ಪ್ಲೀಸ್ವರೇ ನಿನ್ನ ಅಸ್ತಿತ್ವನ ಅಳ್ಸಾಕ್ತಿದ್ದೀನಿ ಪ್ಲೀಸ್ವರೇ ನಿನ್ ಮುಖವಾಡನ ಕಿತ್ತಾಕ್ತಿದ್ದೀನಿ ಪ್ಲೀಸ್ವರೇ ನಿನ್ ಸುಳ್ಳಿನ ಮೂಟೆನ್ ಸುಟ್ಟಾಕ್ತಿದ್ದೀನಿ ಪ್ಲೀಸ್ವರೇ Oh my God. ಸ್ವಲ್ಪ ಫಸ್ಟು ಈ ಸಾಂಗ್ ಕೇಳಿಸ್ಕೊಟ್ಮೇಲೆ ಸ್ವಲ್ಪ ನೀರು ಕುಡಿಬೇಕು. ನಿಜವಾಗ್ಲೂ ತಲೆಗೆಲ್ಲ ಕೆಟ್ಟೋಗ್ಬಿಡ್ತು, ಆ ರೇಂಜಿಗಿದೆ. ಸೊ ಮೊದಲನೇದಾಗಿ ಸಾಂಗ್ ಹೇಗಿತ್ತು ಅಂತ ಅದ್ರ ಬಗ್ಗೆ ಮಾತಾಡೋಣ. ಅದ್ಭುತವಾಗಿ ಬಂದಿದೆ ಹಾಡು. ಸೊ ಅವರ ಫ್ಲೋನು ಅಷ್ಟೇ. ಯೂಶಲಿ ಅವ್ರಿಗೆ ಕ್ರಿಟಿಸಿಸಮ್ ಇರೋದು ಏನಂದರೆ ಒಂದೇ ಥರ ಫ್ಲೋ ಅಲ್ಲಿ ಅವರು ರ್ಯಾಪ್ ಮಾಡ್ತಾರೆ ಅಂತ. ಬಟ್ ಇದರಲ್ಲಿ ತುಂಬ ಸ್ವಿಚ್ಗಳು ಬಂದಿದೆ. ಸೊ ಅದು ತುಂಬ ಇಷ್ಟ ಆಯಿತು ಅಂತ ಹೇಳ್ತೀನಿ. ಹಾಗೆ ಅಲ್ಲಿ ಒಂದು ಫ್ಯೂ ಲೈನ್ಸ್ ಇತ್ತು. ಆ್ಯಕ್ಚುಲಿ ನಾನು ಎಷ್ಟಾಗುತ್ತೋ ಅಷ್ಟು ಕೇಳಿಸ್ಕೊಂಡಿದ್ದೀನಿ, ಅದನ್ನ ಇನ್ನೊಂದ್ಸಲಿ ನೀಟಾಗಿ ಕೇಳಿಸ್ಕೊಬೇಕು. ಸೊ ಅದರಲ್ಲಿ ಒಂದು ಫ್ಯೂ ಲೈನ್ಸ್ ಮಾತ್ರ ಅದ್ಭುತವಾಗಿ ಬಂದಿದ್ದಾರೆ ನಮ್ಮ ರಾಹುಲ್ ಡೆಟ್ ಅವರು. ಅದನ್ನ ಬ್ಯೂಟಿಫುಲ್ಲಾಗಿ ಪ್ರೆಸೆಂಟ್ ಕೂಡ ಮಾಡಿದ್ದಾರೆ. ಸೊ ಇನ್ನೂ ಎಷ್ಟೊಂದು ಅಲಿಗೇಷನ್ಸ್ ಮಾಡಿದ್ದಾರೆ ಈ ಹಾಡಲ್ಲಿ ಕೂಡ. ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ಲಾಸ್ಟ್ ಟೈಮು ಆಲೋಕೆ ಅವ್ರ ಥರನೇ ಒಂದು ಕ್ಯಾರೆಕ್ಟರ್ ಬಂದಿದ್ದರು. ಸೊ ಈ ಟೈಮು ಬರ್ತಾರ ಅಂತ ಕಾಯ್ತಾಯಿದ್ದೆ, ಬಟ್ ಬರಲಿಲ್ಲ. ಬಟ್ ಇಟ್ಸ್ ಓಕೆ, ಡೋಂಟ್ ವರಿ ಪ್ಲೀಸ್ ವರಿ ಅಂತ ಹೇಳ್ಬಿಟ್ಟು ಹಾಡು ಮಾಡಿದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ ಹಾಡು. ಸೊ ಇದಕ್ಕಾದರೂ ಆಲೋಕೆ ಅವರು ರಿಪ್ಲೈ ಮಾಡ್ತಾರಾ, ಇದರ ಅವರ ಪ್ರತಿಕ್ರಿಯೆ ಏನು ಅಂತ ಕಾದು ನೋಡಬೇಕಾಗಿದೆ. ಹೋಪ್ಫುಲಿ ನನ್ನ ಪ್ರಕಾರ ಅವರು ಒಂದು ಡಿಸ್ಟ್ರ್ಯಾಕ್ಟ್ ಮುಖಾಂತರ, ಒಂದು ಹಾಡಿನ ಮುಖಾಂತರ ಇದಕ್ಕೆ ರಿಪ್ಲೈ ಕೊಟ್ಟರೆ ಏನೂ ಇಲ್ಲ, ಒಂದು ಹೆಲ್ದಿ ವೇಯಲ್ಲಿ ಇದೊಂದು ರೈವಲ್ರಿ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ನಾನು ಮಾಡ್ತಾರೋ ಕಂಟೆಂಟ್ ಇಷ್ಟ ಆಗ್ತದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಯಾವಾಗ ಬೇಕಾದರೂ ಅನ್ಸಬ್ಸ್ಕ್ರೈಬ್ ಮಾಡ್ಬೋದು ಅಂತ ಹೇಳ್ತಾ, ರಾಹುಲ್ ಡಿಟ್ಟೋ ಅವ್ರಿಗೆ ಒಂದು ಅದ್ಭುತವಾಗಿರೋ ಕಂಟೆಂಟ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆಲ್ ದ ಬೆಸ್ಟ್ ಅಂತ ಹೇಳ್ತಾ, ನಿಮ್ಮ ಪ್ರೀತಿಯ ಮುಚ್ಚೋ ಕಡೆಯಿಂದ ಟೇಕ್ ಕೇರ್.